ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಮ್ಮ ಯೂಟ್ಯೂಬ್ ಚಾನಲ್ ಮಾಮ್ಸ್ ಎಮಿ ಪ್ಯಾರಡೈಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಂದರೆ, ಇವತ್ತೊಂದು ಸ್ನ್ಯಾಕ್ ರೆಸಿಪಿ ಮಾಡೋಣ ಬನ್ನಿ. ನಾನಿಲ್ಲಿ ದೊಡ್ಡದು 2 ಆಲೂಗಡ್ಡೆ ತೊಗೊತಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ಮನೇಲಿ ಹೇಗೆ ಫ್ರೆಂಚ್ ಫ್ರೈಸ್ ಮಾಡೋದು ನೋಡೋಣ ಬನ್ನಿ. ಆಲೂಗಡ್ಡೆನ ಫಸ್ಟ್ ಈ ಥರ ಸ್ಟ್ರಿಪ್ ಥರ ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಥರ ಉದ್ದುದ್ದಗೆ ತಿನ್ ಸ್ಟ್ರಿಪ್ಸ್ ಮಾಡ್ಕೊಳ್ಳಿ. ಇದು ಕೂಲಾಗಿದ್ರೆ ಆಲೂಗಡ್ಡೆ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಫ್ರಿಜ್ಜಿಂದ ಡೈರೆಕ್ಟಾಗಿ ತೊಗೊಂಡು ಹಾಗೆ ಮಾಡ್ಕೊಳ್ಳಿ. ಇವಾಗ 2 ಆಲೂಗಡ್ಡೆನ ಈ ಥರ ತಿನ್ ಸ್ಟ್ರಿಪ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ನೀರಲ್ಲಿ ಹಾಕೊಂಡು ಒಂದು 3 ಟೈಮ್ಸ್ ವಾಶ್ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಇವಾಗ ಆಯಿಲ್ ಹಾಕೋಣ. ರೀತಿಯಲ್ಲೂ ಚೆಕ್ ಮಾಡೋಕ್ಕೆ ಒಂದು ಚಿಕ್ಕ ಪೀಸ್ ಆಲೂಗಡ್ಡೆ ಹಾಕ್ತಿದ್ದೀನಿ. ನೋಡಿ, ಬಬಲ್ಸ್ ಫಾರ್ಮ್ ಆಗ್ತಿದೆ. ಸೊ ಈ ಟೆಂಪ್ರೇಚರ್ ಕರೆಕ್ಟ್ ಆಗಿದೆ. ಎಣ್ಣೆನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ಇದಕ್ಕೆ ಕಟ್ ಮಾಡಿರೋಂಥ ಆಲೂಗಡ್ಡೆ ಸ್ಟ್ರಿಪ್ಸ್ನ ಹಾಕೋಣ. ಇವಾಗ ಇದನ್ನು ಒಂದು 4 ರಿಂದ 5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕಲಿಸ್ತಾ ಇರಿ, ಎಲ್ಲ ಕಡೆ ಈವನಾಗಿ ಬೇಯೋಕ್ಕೆ. ನಿಮಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ವೆಕೇಷನ್ಸ್ ಇರೋದ್ರಿಂದ ಮಕ್ಕಳು ಮನೇಲಿರ್ತಾರೆ, ಏನಾದರೂ ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ. ಸೊ ನೀವು ಈ ರೆಸಿಪಿನ ಒಂದು 10 ಮಿನಿಟ್ಸಲ್ಲಿ ಅವ್ರಿಗೆ ಮಾಡಿಕೊಡ್ಬೋದು. ದೊಡ್ಡವ್ರಿಗೆ ಏನಾದರೂ ತಿನ್ಬೇಕನ್ಸಿದಾಗ ಕೂಡ ಇದನ್ನು ಮಾಡಿಕೊಂಡು ಕಾಫಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆವಾಗವಾಗ ಮಿಕ್ಸ್ ಮಾಡ್ಕೊತಾ ಇರೋಣ. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೆಂಚ್ ಫ್ರೈಸ್ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಫೇವ್ರೆಟ್ ಸ್ನ್ಯಾಕ್ಸು. ಸೊ ಇದನ್ನು ತಪ್ಪದೆ ಟ್ರೈ ಮಾಡಿ ನೀವು. ನೋಡಿ, ಇವಾಗ ಇದು ಫುಲ್ ಕಂಪ್ಲೀಟ್ ಗೋಲ್ಡನ್ ಬ್ರೌನ್ ಕಲರಾಗಿ ಚೇಂಜ್ ಆಗಿದೆ. ಸೊ ಇವಾಗ ಇದನ್ನು ಸ್ಟ್ರೈನರಲ್ಲಿ ಹಾಕೊಳ್ಳೋಣ. ಈ ಥರ ಸ್ಟ್ರೈನರ್ ಅಲ್ಲಿ ಹಾಕೊಳ್ಳೋದ್ರಿಂದ ನಿಮಗೆ ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ದರೆ ಕೆಳಗಡೆ ಪ್ಲೇಟಲ್ಲಿ ಬಿಟ್ಕೊಳುತ್ತೆ. ಮತ್ತೊಮ್ಮೆ ಇನ್ನೊಂದ್ಸತಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಫ್ರೆಂಚ್ ಫ್ರೈಸ್ ಕ್ರಿಸ್ಪಿಯಾಗಿ ಆಗಿದೆ. ಇವಾಗ ನೋಡಿ ಸೌಂಡ್ ಹೇಗೆ ಬರುತ್ತೆ. ಈಗ ಫ್ರೈ ಮಾಡಿರೋ ಆಲೂಗಡ್ಡೆನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇಲ್ಲಿ ಟೇಬಲ್ ಸಾಲ್ಟ್ ಹಾಕ್ತಿದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಆಮೇಲೆ ಇದು ಪಾಸ್ತಾ ಸೀಸನಿಂಗ್ ಅಂತ ಹೇಳ್ತೀವಿ, ಇದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ತೀವಿ. ಮಿಕ್ಸ್ಡ್ ಹರ್ಬ್ಸ್ ಅಂತ ಕೂಡ ಹೇಳ್ತಾರೆ. ಆಮೇಲೆ ರೆಡ್ ಚಿಲ್ಲಿ ಪೌಡರು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಅದನ್ನು ಹಾಕೊತಿದ್ದೀನಿ. ಇದನ್ನೆಲ್ಲಾನು ಹಾಕೊಂಡು ಚೆನ್ನಾಗಿ ಟಾಸ್ ಮಾಡ್ಕೊಳ್ಳಿ. ಸೊ ಅದರೆಲ್ಲ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಲಿ ಅದಕ್ಕೆ. ನೋಡಿ, ಕ್ರಿಸ್ಪಿ ಆಗಿರುವ ಎಮ್ಮಿ ಆಗಿರುವ ಫ್ರೆಂಚ್ ಫ್ರೈಸ್ ರೆಡಿ ಆಗಿದೆ. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋಣ. ಫ್ರೆಂಚ್ ಫ್ರೈಸ್ನ ಟೊಮೆಟೊ ಕೆಚಪ್ ಜೊತೆ ತಿಂದರೆ ಒಳ್ಳೆ ಕಾಂಬಿನೇಷನು. ನೀವು ಬೇಕಾದರೆ ಮಯೋನೀಸ್ ಕೂಡ ಹಾಕೋಬಹುದು. ನೋಡಿ, ನೋಡೋಕ್ಕೆ ತುಂಬ ಎಮ್ಮಿ ಅನಿಸ್ತದೆ ಅಲ್ವಾ? ಸೊ ತಪ್ಪದೇ ಈ ರೆಸಿಪಿನ ಟ್ರೈ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಬಂದಿದೆ ಅಂತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಮೀಟ್ ಮಾಡೋಣ. ಥ್ಯಾಂಕ್ ಯು ಫಾರ್ ವಾಚಿಂಗ್.